ஸ்ரீ குருப்போ நம. ஹரி ஓம். யத்பதம் வேத சம்வேத்யம் கடாக்ஷேணாபி வீக்ஷிதும் நக்ஷமந்தே விமதயஸ்தமுபாசே ஸ்ரீயப்பதிம். மயி ஸ்திதோ மதங்கேஷு ஸ்வதந்த்ரோ வ்யாப்தவான் ஹரிஹி ச விஷ்ணுச்சாஸ்வதந்திரம் மாம் ஸ்வேச்சயா வர்த்தயத்யஜஹ. ஸ்வாத்மனஸ்தஸ்ய பூஜா ஸ்யுஹ மனோவா காயவர்த்தயஹ மமைதாஹ இதி கர்த்தாரம் உத்தேஷ்யஞ்ச ஹரிம் ஸ்மரேத். தர்ம விஜ்ஞான வைராக்ய பரமைஸ்வர்யசாலினஹ ஆனந்ததீர்த்த பகவத் பாதான் வந்தே நிரந்தரம். ஆனந்ததீர்த்தோபதிஷ்டோ நிதிர்நாராயணாஹ்வயஹ பிரதர்ஷிதோ யேன சம்யக் ஜயதீர்த்தம் தமாஶ்ரயே. பிரணமத் காமதேனுஞ்ச பஜத் சுரதரூபமம் ஸ்ரீ பாவபோதகிருத் பாத சிந்தாமணிமுபாஸ்மஹே. சத்யாபிஜ்ஞ கராப்ஜோத்தான் பஞ்சாஷத் வர்ஷ பூஜகான் சத்ய பிரமோத தீர்த்தாரியான் நோமி நியாய சுதாரதான். ரகுத்தம தீர்த்த ஸ்ரீபாதங்கள் அவர ஜீவனதல்லி அவரு மாடித ஒந்தொந்து சாதனையும் கூட அவர மான்யத்தைக்கு காரணமாகிதே, ஜகத்திக்கு ஆதர்ஷவாகிதே. அவரு மாடித சாதனை மேரு பர்வத்தந்த இதரே அதரொழகின பரமாணுவினஷ்டு சாதனையன்னு நாவு மாடிதரு நம்ம ஜன்ம சார்த்தகவாகத்து. ஆதர்ஷவாகிதே அவர ஜீவனத சரித்திரே சாதனை அந்தந்தரே அவர் ஹாகே மாடபேக்கு நாவு அஷ்டு தொட்ட யோகிதே இந்த அபிப்பிராயவல்ல. ஹாகே பயசலூ பாரது, அது தொட்ட அபராதவாக்தது. ஆதரே அவர அனுக்கிரகதிந்த ஒந்து பரமாணு சதர்ஷபாத சாதனையன்னாதரூ நாம் மாடிதரே நம்ம உத்தாரவாகத்தே என்னும் திருஷ்டியல்லி நாம் ஆ பிரயத்னவன்ன மாடபேகு. வாசம் வாசம் அனந்த புத்தி சுகிருதம் சாஸ்திரம் சதா சுத்திமான், ஜாபம் ஜாபம் அமோக மந்திர நிவகம் சம்ப்ராப்த சித்தியஷ்டகா, தியாயம் தியாயம் அமேய மூர்த்தி மமலாம் ஜதா பரோக்ஷ சுதீஹி யோகீஷௌ ரதிராட் ரகுத்தம குரு குறியாத் சதா மங்களம். ஸ்வகர்ம விப்ரஸ்ய ஜபோபதேஷௌ அந்த ஸ்ரீமத் ஆச்சாரியரு மகாபாரத தாத்பரிய நிர்ணயத்தில் தெளிசிதார். பந்தந்த பிரதியொப்ப பகவத் பக்தரு இதன்னு மனகாணபே. இதீக சூச்சனையன்னு நீடிதரல்ல, ஹாகே ஆராதனைக்கு பந்த சந்தர்ப்பதல்லி குருகளில் நாம் பிரார்த்தனை விசேஷவாக மாடிக்கொள்ளபேக்கு, சங்கல்பவன்னு மாடபேக்கு. யாவ ஹொத்திகாதரூ குருகளு நமக்கு அனுகிரகம் அடே மாடுத்தார். ஆராதனை விட்டு பேரே ஹொத்திக்கு வந்து குருகள அனுகிரகவாகோதில்ல அந்த இல்லவே இல்ல அன்னோதக்கே வருஷ இடீ இல்லி சேவைக ஜனரிதே இருத்தார். விசேஷவாக இதொந்து பர்வகால, ஈ சந்தர்ப்பதல்லி அவர அனுகிரக விசேஷவாகத்தே. அனுகிரகோன்முகராகி நம்ம மேலே தயையிந்த ஈ மூறு தினங்களில் சேவையன்னு ஸ்வீகரிசி உத்தார மாடுத்தாரே என்னுவதற்கே இன்னும் ஹெச்சின ஸ்மரணையன்னு மாடி, ஹெச்சு பிரார்த்தனையன்னு மாடி, சுப சங்கல்பகளன்னு பிரதிஜைகளன்னு மாடி அதன்னு ஈடேரிசபேக்கு. நிஜமாகி அது பஹள தொட்ட பரிவர்த்தனையன்னு ஜீவனதல்லி தருத்தது. தின தினக்கு நம்மளி பரிவர்த்தனை ஆகபேக்கு. ஆகதே இதே இல்ல, ವರ್ಷಕ್ಕೊಮ್ಮೆ ಆರಾಧನೆಗೆ ಬಂದಾಗಾದರೂ ಪರಿವರ್ತನೆಯಾದರೆ, ಈ ತರಹದ ದೊಡ್ಡ ದೊಡ್ಡ ಗುರುಗಳ ಆರಾಧನೆಗೆ ಕೆಲವು ಸಂದರ್ಭಗಳಲ್ಲಿ ಭಾಗವಹಿಸ್ತೇವಲ್ಲ ಅಲ್ಲಲ್ಲಿ. ಟೀಕಾಕೃತ್ಪಾದರ ಆರಾಧನೆ, ರಘುತ್ತಮರ ಆರಾಧನೆ, ಅಥವಾ ಮಧ್ವನವಮಿಯ ಪ್ರಸಂಗದಲ್ಲಿ ಅಲ್ಲಲ್ಲಿ ಉತ್ಸವಗಳು ನಡೆಯುತ್ತದೆ. ಶ್ರೀಮದಾಚಾರ್ಯರ ಬದರಿಕಾಶ್ರಮ ಪ್ರವೇಶ ದಿನ ಅಂತ ಹೀಗೆ ಕೆಲವು ಸಂದರ್ಭಗಳಲ್ಲಿ ಒಂದು ವಿಶಿಷ್ಟವಾದ ಸಂಕಲ್ಪವನ್ನು ಮಾಡಿ
ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ, ಏನು ಬ್ರಾಹ್ಮಣನ ಮುಖ್ಯವಾದಂತಹ ಕರ್ತವ್ಯ ಕರ್ಮಗಳು ಅಂದರೆ ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು. ದೇವರ ಮುಖದಿಂದ ಹುಟ್ಟಿದವ ಬ್ರಾಹ್ಮಣ, ಮುಖದಿಂದ ಹುಟ್ಟಿದ ಬ್ರಾಹ್ಮಣ ಮುಖದಿಂದ ಮಾಡಬೇಕಾದ ಕಾರ್ಯವನ್ನು ಮಾಡಬೇಕು ಅಂತಾರೆ. ಬಾಹುವಿನಿಂದ ಜನಿಸಿದ ಕ್ಷತ್ರಿಯ ಬಾಹುಬಲದಿಂದ ದೇಶದ ರಕ್ಷಣೆಯನ್ನು ಮಾಡಬೇಕು ಅಂತ. ಮುಖದಿಂದ ಹುಟ್ಟಿದಂತಹ ಬ್ರಾಹ್ಮಣ ಮುಖದಿಂದ ಮಾಡಬೇಕಾದ ಜಪ ಹಾಗೂ ಉಪದೇಶಗಳನ್ನು ಮಾಡಬೇಕು. ಕುರಿಯಾದನ್ಯನ್ ನವಾ ಕುರಿಯಾನ್ ಮೈತ್ರೋ ಬ್ರಾಹ್ಮಣ ಉಚ್ಚತೆ ಅಂತ. ಇನ್ನೇನು ಸತ್ಕರ್ಮಗಳನ್ನು ಮಾಡಲಿಕ್ಕಾದರೂ ಸರಿ, ಆಗದಿದ್ದರೂ ಸರಿ, ಸೂರ್ಯಾಂತರ್ಗತ ನಾರಾಯಣನ ಪ್ರೀತಿಗಾಗಿ ಗಾಯತ್ರಿಯ ಜಪವನ್ನು ಚೆನ್ನಾಗಿ ಭಕ್ತಿಯಿಂದ ಮಾಡಿದರೆ ಅವನು ಬ್ರಾಹ್ಮಣ ಅಂತನಿಸಿಕೊಳ್ಳಲು ಅರ್ಹನಾಗ್ತಾನೆ ಅಂತಾರೆ ಶ್ರೀಮದ್ ಆಚಾರ್ಯರು ಋಗ್ಭಾಷ್ಯದಲ್ಲಿ. ಹೀಗಾಗಿ ಗಾಯತ್ರಿಯ ಜಪ ಇದು ಬಹಳ ಮುಖ್ಯವಾದದ್ದು. ಜೊತೆಗೆ ಇನ್ನನೇಕ ವಿಷ್ಣು ಮಂತ್ರಗಳನ್ನು, ವಿಷ್ಣುವಿನ ಮಂತ್ರಗಳನ್ನು, ವಿಷ್ಣು ಭಕ್ತರಾದ ರಮಾಬ್ರಹ್ಮಾದಿ ದೇವತೆಗಳ ಮಂತ್ರಗಳನ್ನು ಶ್ರೀಮದ್ ಆಚಾರ್ಯರು ಉಪದೇಶ ಮಾಡಿದ್ದಾರೆ. ಅವುಗಳನ್ನು ಗುರುಗಳಿಂದ ಉಪದೇಶ ಪಡೆದು ಶುದ್ಧರಾಗಿ ಜಪವನ್ನು ಮಾಡಬೇಕು. ಜಾಪಂ ಜಾಪ ಮಮೋಘ ಮಂತ್ರ ನಿವಹಂ ಸಂಪ್ರಾಪ್ತ ಸಿದ್ಧ್ಯಷ್ಟಕ. ಮಂತ್ರಗಳ ಜಪವನ್ನು ಮಾಡಿದರೆ ಎಲ್ಲ ವಿಧವಾದಂತಹ ಸಿದ್ಧಿಯನ್ನು ಪಡೆಯಬಹುದು. ಇವತ್ತು ನಾವೆಲ್ಲ ಬೆನ್ನು ಹತ್ತಿದ್ದು ಯಂತ್ರಗಳಿಗೆ. ಯಂತ್ರಗಳಿಂದಲೇ ನಮ್ಮ ಜೀವನದ ಗುರಿಯನ್ನು ಸಾಧಿಸಬಹುದು ಅಂತ. ನಾನಾ ತರಹದ ಯಂತ್ರಗಳು, ಗಣಕಯಂತ್ರ ಆಗಿರಬಹುದು, ಕಂಪ್ಯೂಟರ್ ಆಗಿರಬಹುದು, ಇನ್ನನೇಕ ಬೇರೆ ಬೇರೆ ಯಂತ್ರಗಳಿರಬಹುದು. ಆ ಯಂತ್ರಗಳು, ಅವುಗಳ ಮೂಲಕವಾಗಿ ನಾವು ಉದ್ಯೋಗಗಳನ್ನು ಮಾಡಿ ಹಣ ಗಳಿಸಿ ನಮ್ಮ ಜೀವನವನ್ನು ನಡೆಸಬಹುದು ಅಂತ ಭರವಸೆಯನ್ನು ಇಟ್ಟುಕೊಂಡಿದ್ದೇವೆ. ಆದರೆ ಅದು ನಿಜವಾದ ಭರವಸೆಯಲ್ಲ. ಅದರಿಂದ ನಮ್ಮ ಉದ್ದೇಶ ಈಡೇರೋದಿಲ್ಲ, ನಮಗೆ ಬೇಕಾದ ಸುಖ ಅದರಿಂದ ಸಿಗುವುದಿಲ್ಲ. ಮಂತ್ರದಿಂದಲೇ ನಮಗೆ ಸಿಗೋದು ಸುಖ. ಯನ್ಮಂತ್ರ ಸ್ತ್ರಾತಿ ಮಾನತಃ ಅಂತಾರೆ ಶ್ರೀಮದ್ ಆಚಾರ್ಯರು ಗೀತಾ ತಾತ್ಪರ್ಯದಲ್ಲಿ. ಮಾನತಃ ತ್ರಾತಿ, ಜ್ಞಾನಪೂರ್ವಕವಾಗಿ ಆ ಮಂತ್ರದ ಜಪ ಮಾಡಿದರೆ ನಮ್ಮ ರಕ್ಷಣೆಯನ್ನು ಮಾಡುತ್ತದೆ, ಆದ್ದರಿಂದಲೇ ಅದಕ್ಕೆ ಮಂತ್ರ ಅಂತ ಹೇಳುವುದು. ಅಂತಹ ಮಂತ್ರಗಳ ಜಪವನ್ನು ಮಾಡಿ ನಾವು ಸಿದ್ಧಿಯನ್ನು ಪಡೆದುಕೊಳ್ಳಬೇಕು. ಇದರ ಬಗ್ಗೆ ನಿಜವಾಗಿ ಹೇಳಬೇಕು ಅಂದರೆ ಭಗವದ್ಗೀತೆಯ ತತ್ವ, ಉಪನಿಷತ್ತಿನ ತತ್ವ, ಸಕಾಮ ಕರ್ಮಗಳನ್ನು ಮಾಡಬಾರದು ಅಂತ ಶ್ರೀಕೃಷ್ಣ ಪರಮಾತ್ಮ ಅತ್ಯಂತ ದೃಢವಾಗಿ ಭಗವದ್ಗೀತೆಯಲ್ಲಿ ಪ್ರತಿಪಾದನೆ ಮಾಡಿದ್ದಾನೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ. ನಿಸ್ಸಂಗನಾಗಿ ಕರ್ಮಗಳನ್ನು ಮಾಡಬೇಕು. ಮತ್ಕರ್ಮಕೃನ್ ಮತ್ಪರಮೋ ಮದ್ಭಕ್ತ ಸಂಘ ವರ್ಜಿತ. ಫಲಾಪೇಕ್ಷೆಯನ್ನು ಮಾಡಬಾರದು ಅಂತ ಮೇಲಿಂದ ಮೇಲೆ ಭಗವದ್ಗೀತೆಯಲ್ಲಿ ಹೇಳಿದ್ದುಂಟು. ನಿಯತಂ ಸಂಘರಹಿತಂ ಅರಾಗದ್ವೇಷತಃಕೃತಂ ಅಫಲಪ್ರೇಪ್ಸುನಾ ಕರ್ಮ ಯತ್ತತ್ ಸಾತ್ವಿಕ ಮುಚ್ಚತೆ. ಸಂಘ ಅಂದರೆ ಫಲಾಸಕ್ತಿ, ಫಲದ ಆಸಕ್ತಿ ಇಲ್ಲದಂತೆ ನಿಷ್ಕಾಮವಾಗಿ ಕರ್ಮಗಳನ್ನು ಮಾಡಬೇಕು. ಅದೇ ನಿಜವಾದಂತಹ ಕರ್ಮಯೋಗ. ನಿಷ್ಕಾಮವಾಗಿ ಕರ್ಮಗಳನ್ನು ಮಾಡಬೇಕು, ಅದನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು, ಭಗವದ್ ಅರ್ಪಣ ಬುದ್ಧಿಯಿಂದ ಮಾಡಬೇಕು, ಯಾವ ಫಲದ ಅಪೇಕ್ಷೆಯನ್ನು ಮಾಡಬಾರದು. ಇದು ನಿಜವಾದಂತಹ ಕರ್ಮಯೋಗ ಅಂತ. ಅಲ್ಲಿ ಪ್ರೇಮದ ಸಂಬಂಧ ಬರುತ್ತೆ. ಫಲಾಪೇಕ್ಷೆಯಿಂದ ಕರ್ಮ ಮಾಡಿದಾಗ ವ್ಯಾಪಾರದ ಸಂಬಂಧ ಬರ್ತದೆ. ಪ್ರಹ್ಲಾದರಾಜರು ಈ ಮಾತನ್ನು ಭಾಗವತದ ಸಪ್ತಮ ಸ್ಕಂಧದಲ್ಲಿ ತಿಳಿಸ್ತಾರೆ. ಯಸ್ಸ ಆಶಿಷ ಆಶಾಸ್ತೆ ನಸ ಭೃತ್ಯ ಸವೈ ವಣಿಕ. ಯಾರು ಭಗವಂತನಿಂದ ನಾನಾ ವಿಧವಾದ ಫಲಗಳು ಬೇಕು ಅಂತ ಅಪೇಕ್ಷೆ ಮಾಡಿ ಅವನ ಸೇವೆಯನ್ನು ಮಾಡುತ್ತಾರೆ, ಶುಶ್ರೂಷೆಯನ್ನು ಮಾಡುತ್ತಾರೆ, ಅವರು ವಣಿಕ. ವಣಿಕ ಅಂದರೆ ಒಬ್ಬ ವ್ಯಾಪಾರಿ ಇದ್ದ ಹಾಗೆ. ನಮ್ಮಿಂದ ಹಣವನ್ನು ಅಪೇಕ್ಷೆ ಪಟ್ಟು ಪದಾರ್ಥಗಳನ್ನು ಕೊಡ್ತಾನೆ. ಹಣ ಬೇಕು ಅನ್ನುವುದಕ್ಕೆ ಪದಾರ್ಥಗಳನ್ನು ಕೊಟ್ಟರೆ ಯಾವ ರೀತಿ ಅವನು ವ್ಯಾಪಾರಿಯಾಗ್ತಾನೆ? ಹಾಗೆ ಫಲ ಬೇಕು ಅನ್ನುವುದಕ್ಕೋಸ್ಕರ ನಾವು ಸೇವೆಯನ್ನು ಮಾಡಿದರೆ ವ್ಯಾಪಾರಿಗಳಾಗ್ತೇವೆ, ನಿಜವಾದ ಭೃತ್ಯರು ಅಂತ ಆಗುವುದಿಲ್ಲ.
ನಿರ್ವ್ಯಾಜವಾದ ಸೇವೆಯನ್ನು ಮಾಡಬೇಕು. ದೇವರು ಫಲ ಕೊಟ್ಟೇ ಕೊಡ್ತಾನೆ. ಫಲ ಕೇಳ್ತೇವೆ, ಇದರ ಅರ್ಥ ಏನು? ಕೊಡ್ತಾನೋ ಇಲ್ಲೋ ಅಂತ ಸಂಶಯ ಮನಸ್ಸಿನಲ್ಲಿ. ಕೇಳದೇ ಇದ್ದರೆ ನಾನು ಮಾಡಿದ್ದು ವ್ಯರ್ಥವಾಗತ್ತೆ, ನಾನು ಮಾಡಿದ ಸೇವೆ ವ್ಯರ್ಥವಾಗತ್ತೆ ಅಂತ ನನ್ನ ಮನಸ್ಸಿನಲ್ಲಿ ಬರುತ್ತೆ, ಇದರ ಹಿಂದೆ ಏನು ತೋರ್ತದೆ? ಹಾಗಾದರೆ ದೇವರಿಗೆ ವಂದ, ನನ್ನ ಮನಸ್ಸಿನಲ್ಲಿದ್ದದ್ದು ದೇವರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದರೆ ಅವನು ದಡ್ಡ ಅಂತಾಯಿತು. ಅಜ್ಞಾನಿಯಾಗಿದ್ದಾನೆ ಅಂತಾದರೆ ನಿಮಗೆ ದೇವರ ಮೇಲೆ ವಿಶ್ವಾಸ ಪೂರ್ಣ ಬಂದಾಗ ಆಗಲಿಲ್ಲ. ದೇವರನ್ನು ಸರ್ವಜ್ಞ ಸರ್ವಶಕ್ತ ಅಂತ ತಿಳಿಯದೆ ಅವನ ಉಪಾಸನೆ ಮಾಡ್ತಾ ಇದ್ದೀರಿ ಅಂದರೆ ಉಪಾಸನೆ ಅಪರಿಪೂರ್ಣ ಆಯಿತು. ಇಲ್ಲ, ಅವನಿಗೆ ಗೊತ್ತಿರಬಹುದು, ಆದರೂ ಕೊಡಬೇಕು ಅಂತಿಲ್ವಲ್ಲ, ನಾನು ಮಾಡಿದರೂ ಕೂಡ ಉದಾಸೀನ ಬಿಟ್ಟುಬಿಡ್ಬೋದು, ಹಾಗಾದರೆ ಬೇಜವಾಬ್ದಾರಿತನ ಅಂತಾರೆ. ಗೊತ್ತಿದೆ ಆದರೂ ಅಲಕ್ಷ್ಯ ಮಾಡಿದ ಅಂತಂದರೆ ಭಗವಂತನಿಗೆ ಸರಿಯಾದ ಜವಾಬ್ದಾರಿ ಇಲ್ಲ, ಅದೂ ಒಂದು ದೋಷವೇ. ನನ್ನ ಮೇಲೆ ದಯೆ ಇಲ್ಲ, ಅದೂ ಒಂದು ದೋಷವೇ. ಏನು ಕಡಿಮೆ ಇದೆ ದೇವರಿಗೆ? ಜ್ಞಾನವೂ ಇದೆ, ಯಾವ ಹೊತ್ತಿಗೆ ಫಲ ಕೊಡಬೇಕು ವಿವೇಕವೂ ಇದೆ, ನನ್ನ ಬಗ್ಗೆ ಅಪಾರವಾದ ದಯೆ ಇದೆ. ದಯೆ ಇದೆ ಎನ್ನುವುದಕ್ಕೆ ಸಾಕ್ಷಿ ಅಂದರೆ ಯಾವುದನ್ನು ಬೇಡಬೇಕು ಅಂತ ನನಗೆ ಗೊತ್ತೇ ಇಲ್ಲ, ಅದನ್ನು ತಾನೇ ತಿಳಿದು ಕೊಡ್ತಾ ಇದ್ದಾನೆ. ನಾನು ಏನು ಬಿಡೋದು? ಯಾವುದೋ ಒಂದು ಬಿಡುತ್ತೇನೆ. ದೇವರು ನನಗೆ ಕೊಡ್ತಾ ಇರೋದು ಅನಂತ. ನಮ್ಮಲ್ಲಿರುವ ದಡ್ಡತನ ಎಷ್ಟು? ಯಾರೋ ಒಬ್ಬರಿಬ್ಬರಲ್ಲಿರೋ ದಡ್ಡತನ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮೆಲ್ಲರಲ್ಲಿಯೂ ಇರುವ ದಡ್ಡತನವೇ ಇದು. ನಾವೆಲ್ಲರೂ ಭಗವಂತನಲ್ಲಿ ಕ್ಷಮೆ ಕೇಳಿ ತಿದ್ದಿಕೊಳ್ಳಬೇಕಾದದ್ದುಂಟು. ಎಲ್ಲರಲ್ಲಿಯೂ ಈ ಭಾವನೆ ಇದೆ. ಹಾಗಾದರೆ ದೇವರು ನಾವು ಕೇಳದಿದ್ದರೆ ಕೊಡಲಿಕ್ಕೆ ಗೊತ್ತಾಗೋದಿಲ್ಲ, ಕೊಡೋದಿಲ್ಲ, ನಮ್ಮ ಬಗ್ಗೆ ಕಾಳಜಿ ಇಲ್ಲ, ಎಂತಹ ಮಾತು! ಒಂದು ಕ್ಷಣ ಬದುಕಲು ಸಾಧ್ಯ ಇಲ್ಲ ಮಾನವ. ಭಗವಂತನ ಕೃಪೆ ಇಲ್ಲದೆ ಒಂದು ಕ್ಷಣ ಇರಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಹದೊಳಗಿನ ಎಲ್ಲ ಸಾವಿರ ಅಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಕಾರ್ಯಗಳು ವ್ಯವಸ್ಥಿತವಾಗಿ ನಡೀತಿರ್ಬೇಕು, ಇಂಟ್ಯಾಕ್ಟ್ ಇರಬೇಕು, ಅಂದ್ರೇ ಮನುಷ್ಯ ಬದುಕ್ತಾನೆ. ಸ್ವಲ್ಪ ವ್ಯತ್ಯಾಸ ಆದರೆ ಅಬ್ನಾರ್ಮಲ್ ಆಗ್ತಾನೆ, ಇನ್ನೊಂದು ಸ್ವಲ್ಪ ವ್ಯತ್ಯಾಸ ಆದರೆ ಕೃಷ್ಣಾರ್ಪಣ. ಹಾಗಾದರೆ ಹಾಗಾಗೋದಿಲ್ಲ ಅಂದರೆ, ನಾವು ಕೃಷ್ಣಾರ್ಪಣ ಆಗಿಲ್ಲ ಅಂದರೆ ಕೃಷ್ಣ ತನ್ನ ಮನಸ್ಸನ್ನು ಪೂರ್ಣ ನಮಗಾಗಿ ಅರ್ಪಣೆ ಮಾಡಿದ್ದಾನೆ ಅಂತ ಅರ್ಥ. ಅದಕ್ಕೆ ನಾವು ಕೃಷ್ಣಾರ್ಪಣ ಆಗಿಲ್ಲ. ಇಷ್ಟಿದ್ದಾಗ ನಮ್ಮ ಬಗ್ಗೆ ದೇವರಿಗೆ ಕಾಳಜಿ ಇರಲಿಕ್ಕಿಲ್ಲ ಅಂತೇನಂತೀವಲ್ಲ, ಅದು ದೊಡ್ಡ ಉಪಾಸನೆ ಮತ್ತೆ ಅಪರಿಪೂರ್ಣವೇ ಆಯಿತು. ಹೀಗಿರುವಾಗ ನಾವು ಭಗವಂತನಲ್ಲಿ ಬೇಡುವುದು ಸರಿಯಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದು. ಇನ್ಯಾರೋ ಕೃಷ್ಣನ ಅಭಿಪ್ರಾಯ ಹೀಗೆ ಅಂತ ಹೇಳಿದ್ದಲ್ಲ ನಮಗೆ, ಕೃಷ್ಣನೇ ಕೃಷ್ಣನ ಅಭಿಪ್ರಾಯವನ್ನು ಹೇಳಿದ್ದಾನೆ. ಆದರೂ ರೋಚನಾರ್ಥಂ ಫಲಶ್ರುತಿ ಅಂತ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ ಗೀತಾಭಾಷ್ಯದಲ್ಲಿ. ನಿಜವಾಗಿ ನಾವು ಭಗವಂತನ ಪ್ರೀತಿಗಾಗಿ ಮಾತ್ರ ಸೇವೆಯನ್ನು ಮಾಡಬೇಕು. ನಾನು ಅದನ್ನೇ ಹೇಳಲಿಕ್ಕೆ ಬಂದಿದ್ದೆ. ವ್ಯಾಪಾರದ ಮನೋಭಾವ ಬಂದು ಹೋಗುತ್ತೆ. ಏನಿಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಿ, ನನಗಿಷ್ಟು ಹಣ ಬೇಕು, ಅಲ್ಲಿ ಪ್ರೀತಿ ಬರೋದೇ ಇಲ್ಲ. ನನಗೇನು ಬೇಕಾಗಿಲ್ಲ, ಸುಮ್ಮನೆ ನಿಮ್ಮ ಬಗ್ಗೆ ವಿಶ್ವಾಸ ಇದೆ, ನಿಮಗೆ ಒಳ್ಳೆಯದಾಗಬೇಕು, ನೀವು ಸುಖವಾಗಿರಬೇಕು, ಅದಕ್ಕಾಗಿ ನಾನು ಮಾಡ್ತಾ ಇದ್ದೇನೆ ಅಂದರೆ ಪ್ರೇಮ ಬಂದುಬಿಡುತ್ತೆ. ಒಬ್ಬ ವ್ಯಕ್ತಿಯ ಬಗ್ಗೆ ಪ್ರೇಮ ಪ್ರೀತಿ ವಿಶ್ವಾಸ ಅಂತನ್ನೋದು ಒಂದು ಬಂದರೆ ಅದು ಎಲ್ಲ ಕೊಡುತ್ತದೆ. ಅಷ್ಟು ಬಂದರೆ ಸಾಕು, ಆಮೇಲೆ ಅವನು ಇದು ಅದು ಅಂತ ಕೇಳಬೇಕಾಗಿಲ್ಲ. ಅವನ ಮದುವೆ ಮುಂಜುವೆ, ಅವನಿಗೆ ಇನ್ನೇನೇನು ಬೇಕೋ, ಬಟ್ಟೆ ಬರೀ ಎಲ್ಲವನ್ನು ಇವನೇ ನೋಡ್ಕೊಳ್ತಾನೆ. ಯಾಕೆ ಅಂದರೆ ಅವನಿಗೆ ಪ್ರೀತಿ ಬಂದೋಯ್ತು, ಇವನು ನನ್ನವನು ಅಂತ. ನನಗಿಂಥದಕ್ಕೋಸ್ಕರ ನಾನು ಕೆಲಸ ಮಾಡಿದ್ದೇನೆ ಅಂದರೆ ಅಷ್ಟನ್ನು ಕೊಟ್ಟು ಈಚೆಗೆ ಬಂದುಬಿಡ್ತಾನೆ. ಆಮೇಲೆ ಅವನು ಮುಖನೇ ನೋಡೋದಿಲ್ಲ. ಅವನು ನನ್ನ ಪಾಡಿಗೆ ನಾನು, ಯಾಕೆಂದರೆ ಅವನು ಏನೋ ಕೇಳಿದ, ಕೊಟ್ಟೆ. ದೇವ್ರನ್ನ ಬಿಟ್ಟುಬಿಡಿ, ಮಾನವರ ವ್ಯವಹಾರ ನಾನು ಹೇಳ್ತಾ ಇರೋದು. ಹಾಗಾದರೆ ಏನೂ ಕೇಳದೇ ಇದ್ದರೆ ಇವನು ನನ್ನವ ಅಂತ ಅಂದ್ಕೊಂಡ್ಬಿಡ್ತೇವೆ. ನನ್ನವ ಅಂತ ಅಂದ್ಕೊಂಡ ಮೇಲೆ ಅವನು ಕೇಳಬೇಕಾಗಿಲ್ಲ, ನಾವೇ ತಿಳಿದು ಎಲ್ಲವನ್ನು ಅವನಿಗಾಗಿ ಮಾಡಬೇಕು ಅಂತ ಅನಿಸುತ್ತೆ ಒಬ್ಬ ಮನುಷ್ಯನಿಗೆ. ಆ ರೀತಿಯ ಪ್ರೀತಿಯನ್ನು ಭಗವಂತನಿಂದ ನಾವು ಅಪೇಕ್ಷೆ ಪಡಬೇಕು. ಇದೇನು ಭಾಳ ಹೊಸ ವಿಷಯ ಹೇಳ್ತಾ ಇಲ್ಲ, ನೀವು ನಿತ್ಯ ಸಂಧ್ಯಾವಂದನದಲ್ಲಿ ಸಂಕಲ್ಪ ಮಾಡೋದೇ ಇದನ್ನೇ. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ, ಅದನ್ನೇ ನಮ್ಮ ಪ್ರಾಚೀನರು ಹಾಕಿಕೊಟ್ರು, ಬೇರೆ ಕೇಳಲೇಬೇಡಿ ಅಂದರು. ವಿಷ್ಣು ಪ್ರೀತ್ಯರ್ಥಂ ಸಂಧ್ಯಾವಂದನ ಮಾಡುವಾಗ ಪ್ರಮೋಷನ್ ಪ್ರಾಪ್ತ್ಯರ್ಥಂ ಅಂತ ಮಾಡಲಿಕ್ಕೆ ಹೋಗಬೇಡಿ.
ಇಂಕ್ರಿಮೆಂಟ್ ಪ್ರಾಪ್ತ್ಯರ್ಥಂ ಶೀಘ್ರಮೇವ ವಿವಾಹ ಸಿದ್ಧಾರ್ಥಂ ಪುತ್ರೋತ್ಪತ್ತ್ಯರ್ಥಂ ಇವೆಲ್ಲ ಸಂಧ್ಯಾ ಇನ್ನು ಉಳಿದು ವೇಳೆಕ್ಕೆ ಏನು ಮಾಡ್ತಿರೋ ಮಾಡಿರಿ, ಸಂಧ್ಯಾವಂದನೂ ಅದಕ್ಕಾಗಿ ಮಾಡಿಬಿಡಬೇಡ್ರಿ, ಒಂದಾದರೂ ನಿಷ್ಕಾಮ ಇರಲಿ. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ, ಚಿಕ್ಕ ಮಕ್ಕಳಿದ್ದಾಗೆ ನಿಮಗೆ ಬೈಪಾಸ್ ಮಾಡಿಸ್ತಾರೆ, ದೊಡ್ಡವರಾದ ಮೇಲೆ ನೀವು ಬೈಪಾಸ್ ಮಾಡಲಿಕ್ಕೂ ರೆಡಿ ಆಗೋದಿಲ್ಲ. ನನಗೇನು ಬೇಕೋ ನಾನು ಅಲ್ಲಿ ಫಿಲಪ್ ಮಾಡ್ಕೋತೀನಿ ಅಂತೀರಿ ನೀವು. ಅದಕ್ಕೆ ತಲೆ ಬೋಳಿಸಿದ ಕೂಡಲೇ ಚಿಕ್ಕ ವಯಸ್ಸಿನಲ್ಲಿ ಅದನ್ನು ಬಾಯಿಯಲ್ಲಿ ಹಾಕಿಬಿಡ್ತಾರೆ, ಆಮೇಲೆ ನೀವು ಹಾಕ್ಕೊಳ್ಳೋದಿಲ್ಲ ಅಂತ ಗೊತ್ತು ಅವ್ರ ಹಿರಿಯರಿಗೆ. ಆ ವಿಷ್ಣು ಪ್ರೀತಿಗಾಗಿ ಮಾಡಿದರೆ ಅದು ನಿಜವಾದಂತಹ ಕರ್ಮ. ನಾನು ಈಗ ಹೇಳ್ತಾ ಇರೋದು ಬೇರೆ ವಿಷಯ ಹೇಳ್ತಾ ಇದ್ದೇನೆ, ಇದು ನಿಜವಾದ ಸತ್ಯಸ್ಥಿತಿ. ಕದಾಚಿತ್ ಕೆಲವು ಕರ್ಮಗಳನ್ನು ನಮಗೆ ಇನ್ನೂ ಅಷ್ಟು ನಿಷ್ಕಾಮವಾದ ಕರ್ಮಗಳನ್ನು ಮಾಡುವ ಯೋಗ್ಯತೆ ಬಂದಿಲ್ಲ ಅಂದರೂ ಕೂಡ ಸಕಾಮ ಕರ್ಮಗಳನ್ನು ಮಾಡುವುದಾದರೂ ಭಗವಂತನಿಗೆ ಬೇಡಿ, ಯಾರ್ಯಾರಿಗೂ ಬೇಡುವುದಕ್ಕೆ ಹೋಗುವುದು ಬೇಡ. ವಿಷ್ಣುವನ್ನು ವಿಷ್ಣು ಭಕ್ತರನ್ನು ಬೇಡಬೇಕೇ ಹೊರತು ಬೇರೆಯವರನ್ನು ಬೇಡಬಾರದು. ಕುತಂತ್ರಗಳನ್ನು ಮಾಡಬೇಡಿ. ನಿಮಗಿನ್ನೇನಾದರೂ ಇಷ್ಟಾರ್ಥಗಳು ಬೇಕಾದರೆ ಬರೀ ಯಂತ್ರಕ್ಕೂ ಬೆನ್ನು ಹತ್ತಬೇಡಿ, ಕುತಂತ್ರಗಳಿಗೂ ಬೆನ್ನು ಹತ್ತಬೇಡಿ. ನಿಮಗೆ ಬೇಕೇ ಆಗಿದ್ದರೆ ಮಂತ್ರವನ್ನು ಜಪ ಮಾಡಿ ಭಗವಂತನಿಗೆ ಬೆನ್ನು ಹತ್ತಿ ದೇವರ ಅನುಗ್ರಹದಿಂದ ಪಡೆದುಕೊಳ್ಳಿ ಸ್ವಲ್ಪ ದಿನ. ಆಮೇಲೆ ವಿವೇಕ ಬರ್ತದೆ, ಅಯ್ಯೋ ಇದಕ್ಕೆಲ್ಲ ನಾನು ದೇವರನ್ನ ಬೆನ್ನು ಹತ್ತಬಾರದು ಅಂತ. ಆಮೇಲೆ ಅದನ್ನೂ ಬಿಡಿ, ನಿಷ್ಕಾಮವಾಗಿ ಮಂತ್ರಗಳ ಜಪವನ್ನು ಮಾಡಿ ಮುಂದೆ ಅದ್ಭುತವಾದಂತಹ ಅಪರೋಕ್ಷ ಜ್ಞಾನದಿಂದ ಮೋಕ್ಷವನ್ನೇ ಭಗವಂತ ಕೊಡ್ತಾನೆ. ಈ ಒಂದು ಪರಿವರ್ತನೆ ಬರಬೇಕು. ಅನೇಕ ಜನ ಇವತ್ತು ಈ ಶುದ್ಧವಾದ ಪದ್ಧತಿಯನ್ನು ಬಿಟ್ಟು ಅನೂಚಾನ ಪರಂಪರೆಯಿಂದ ಬಂದ ಈ ವೈಷ್ಣವ ಸಿದ್ಧಾಂತವನ್ನು ಪರಿತ್ಯಾಗ ಮಾಡಿ, ಅರ್ಥಾತ್ ಪರಿತ್ಯಾಗ ಅಂದರೆ ವೈಷ್ಣವ ಧರ್ಮದಲ್ಲೇ ಇರ್ತಾರೆ, ಆದರೆ ಇನ್ಯಾವುದೋ ಕ್ಷುದ್ರವಾದ ಉಪಾಸನೆಗಳನ್ನು ಬೆನ್ನು ಹತ್ತಿ ಅವುಗಳಿಂದ ತಮ್ಮ ಇಷ್ಟಾರ್ಥಗಳನ್ನು ಪೂರ್ಣ ಮಾಡಿಕೊಳ್ಳಬೇಕು ಅಂತನ್ನುವ ಮಾರ್ಗದಲ್ಲಿದ್ದಾರಲ್ಲ, ಅದು ಸರಿಯಾದದ್ದಲ್ಲ. ಅಕಾಮಸ್ಸರ್ವಕಾಮೋ ವಾ ಮೋಕ್ಷಕಾಮೌ ದಾರಧೀಹಿ ತೀವ್ರೇಣ ಭಕ್ತಿಯೋಗೇನ ಯಜೇತ ಪುರುಷಂ ಪರಂ. ಇದು ಭಾಗವತದ ಸಂದೇಶ. ಜಾಪಂ ಜಾಪ ಮಮೋಘ ಮಂತ್ರ ನಿವಹಂ ಸಂಪ್ರಾಪ್ತ ಸಿದ್ಧಷ್ಟಕಃ, ಅದನ್ನು ರಘುತ್ತಮ ತೀರ್ಥರು ತೋರಿಸಿದ್ದು. ಅವರಂತೂ ನಿಶುದ್ಧ ನಿಷ್ಕಾಮವಾಗಿ ಮಾಡುವವರು. ನಿಷ್ಕಾಮ ಕರ್ಮಗಳನ್ನು ಮಾಡುತ್ತಾ ಶ್ರೀಮದ್ ಆಚಾರ್ಯರು ಹೇಳಿದ 72 ಮಹಾಮಂತ್ರಗಳ ಜಪವನ್ನೂ ನಿರಂತರವಾಗಿ ಮಾಡಿ ಸಿದ್ಧಿಯನ್ನು ಪಡೆದುಕೊಂಡ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಪ್ರೀತಿಯನ್ನು ಸಂಪಾದನೆ ಮಾಡಿಕೊಂಡವರು ರಘುತ್ತಮರು. ವ್ಯಾಪಾರವ ಮನೋಭಾವದಿಂದ ಸೇವೆ ಮಾಡದೆ ದೇವರ ಪ್ರೀತಿಯನ್ನು ಗಳಿಸಿದರು. ಇವರು ನನ್ನವರು ಅಂತ ದೇವರು ಇವರನ್ನು ಸ್ವೀಕಾರ ಮಾಡಿಬಿಟ್ಟ. ಸ್ವೀಕಾರ ಮಾಡಿದ್ದಕ್ಕೆ ಎಷ್ಟರ ಮಟ್ಟಿಗೆ ಅದರ ಫಲವಾಗಿದೆ ಅಂತ ಆಲೋಚನೆ ಮಾಡಿ, ಇವರನ್ನು ನನ್ನವರು ಅಂತ ದೇವರು ತಿಳ್ಕೊಂಡದ್ದಕ್ಕೆ ಅವರಿಗೇನು ಬೇಕೋ ಅದನ್ನು ಕೊಟ್ಟ ಅಂತ ಅಷ್ಟೇ ಅಲ್ಲ, ಅವರಿಗೆ ಬೇಕಾದದ್ದನ್ನು ಕೊಟ್ಟ, ಅವರ ಶಿಷ್ಯರಿಗೆ ಬೇಕಾದದ್ದನ್ನು ಕೊಟ್ಟ, ಅವರ ಶಿಷ್ಯರೆಲ್ಲರೂ ಮಹಾ ಟಿಪ್ಪಣಿಕಾರರಾಗುವಂತೆ ಮಾಡಿದ. ಅಷ್ಟೇ ಅಲ್ಲ, ಇವತ್ತು 400 ವರ್ಷಗಳು ಕಳೆದರೂ ಕೂಡ ಇನ್ನೂ ಅವರ ಸೇವೆಯನ್ನು ಮಾಡಿದವರಿಗೂ ಕೂಡ ಬೇಡಿದ ಇಷ್ಟಾರ್ಥಗಳನ್ನೆಲ್ಲ ದೇವರು ಕೊಡ್ತಾರೆ, ಯಾಕೆಂದರೆ ಅವರನ್ನು ತನ್ನವರು ಸ್ವೀಕಾರ ಮಾಡಿದ್ದಾನೆ. ಓ, ನಮ್ಮ ರಘುತ್ತಮರ ಶಿಷ್ಯರ ಇವರು, ನಮ್ಮ ರಘುತ್ತಮರು, ಇವರು ನನ್ನವರು ಅನ್ನುವ ಭಾವನೆ ದೇವರಿಗೆ ಬರುವುದಕ್ಕೆ ಕಾರಣ ಅವರು ನಿಷ್ಕಾಮ ಕರ್ಮ ಮಾಡಿದ್ದು. ಹೀಗಾಗಿ ಇಷ್ಟೆಲ್ಲ ಸಕಾಮ ಕರ್ಮ ಮಾಡುವವರು ತಮ್ಮ ಬೇಳೆ ಬೇಯಿಸಿಕೊಳ್ಳೋದಕ್ಕೆ, ತಮ್ಮ ಕೆಲಸ ಮಾಡಿಸಿಕೊಳ್ಳೋದಕ್ಕೆ ಅನುಕೂಲವಾಗಿದೆ. ಅವರೊಬ್ಬರು ಮಹಾನುಭಾವರು ಅಷ್ಟು ನಿಷ್ಕಾಮವಾಗಿ ಮಂತ್ರಗಳ ಜಪವನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡದ್ದಕ್ಕೆ ಅವರ ಅನುಗ್ರಹದಿಂದ. ಏನೋ ಸಣ್ಣ ಪುಟ್ಟ ಕಾಮನೆಗಳಿದ್ದರೆ ಅವುಗಳನ್ನು ಈಡೇರಿಸಿಕೊಂಡು ಮುಖ್ಯವಾಗಿ ನಿಷ್ಕಾಮವಾದ ಕರ್ಮಗಳನ್ನು ಮಾಡುವ, ಜಪವನ್ನು ಮಾಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿ. ಉದಾಹರಣೆಗೆ ನಾನು ಹೇಳೋದು, ಲೌಕಿಕವಾದ ಉಪಾಯಗಳು ಬೇಡ ಅಂತ ಯಾವುದನ್ನು ಹೇಳಲಿಕ್ಕೆ ಹೊರಟದ್ದಲ್ಲ. ಅನಾರೋಗ್ಯವಾಗಿದೆ, ಔಷಧ ತೆಗೆದುಕೊಳ್ಳಬೇಕು, ಅವಶ್ಯವಾಗಿ ತೆಗೆದುಕೊಳ್ಳಬಹುದು, ಶಾಸ್ತ್ರದೊಳಗೆ ನಿಷೇಧ ಹೇಳಿಲ್ಲ. ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಹಿ, ಯೋಗ್ಯವಾದ ಔಷಧವನ್ನು ವೈದ್ಯರ ಸಲಹೆ ಅಂತ ತೆಗೆದುಕೊಳ್ಳಬಹುದು. ಆದರೆ ಛಂದೋಗ್ಯೋಪನಿಷತ್ತಿನ ಭಾಷ್ಯದಲ್ಲಿ ಶ್ರೀಮದ್ ಆಚಾರ್ಯರು ತಿಳಿಸಿದಂತೆ ಔಷಧದಲ್ಲಿಯೂ ಕೂಡ ತತ್ವಾಭಿಮಾನಿ ದೇವತೆಗಳಿದ್ದು ಭಗವಂತನೇ ಇದ್ದು ರೋಗವನ್ನು ವಾಸಿ ಮಾಡುತ್ತಾನೆ ಅನ್ನುವ ಅನುಸಂಧಾನವನ್ನು ಮಾಡಬೇಕು ಅಂತ ಛಂದೋಗ್ಯ ಭಾಷ್ಯದಲ್ಲಿ ಶ್ರೀಮದ್ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ
ಔಷಧದ ದೇವತೆಗಳ ಚಿಂತನೆಯೊಂದಿಗೆ ಔಷಧಂ ಜಗತ ಸೇತು ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತಲ್ಲ, ವಿಷ್ಣುವನ್ನೇ ಔಷಧ ಅಂತ ಕರೆದಿದ್ದಾರೆ. ವೈದ್ಯನು ವಿಷ್ಣು, ವೇದ್ಯೋ ವೈದ್ಯ ಸದಾ ಯೋಗಿ, ಭೇಷಜಂ ಭಿಷಕ್, ಭೇಷಜ ಅಂದರೆ ಔಷಧ, ಭಿಷಕ್ ಅಂದರೆ ವೈದ್ಯ. ವೈದ್ಯ ಎಂಬ ಶಬ್ದವೂ ಬಂದಿದೆ, ಭಿಷಕ್ ಎಂಬ ಶಬ್ದವೂ ಬಂದಿದೆ. ಔಷಧ ಅಂತೂ ಬಂದಿದೆ, ಭೇಷಜ ಅಂತೂ ಬಂದಿದೆ. ದೇವರೇ ಔಷಧದೊಳಗಿದ್ದು ಔಷಧದಿಂದ ಮಾಡಬೇಕಾದ ಕೆಲಸ ಮಾಡ್ತಾನೆ, ವೈದ್ಯರೊಳಗಿದ್ದು ಸೂಚನೆಯನ್ನು ಅವನೇ ಕೊಡ್ತಾನೆ. ಅಂತಹ ಭಗವಂತ ನಮಗೆ ನಿಜವಾಗಿ ಗುಣ ಮಾಡೋದು ಅಂತನ್ನುವ ಅನುಸಂಧಾನದೊಂದಿಗೆ ಔಷಧಿಯನ್ನು ಸ್ವೀಕಾರ ಮಾಡಿ, ಜೊತೆಗೆ ಜಪವನ್ನು ಮಾಡಿ, ಸಕಾಮಕರ್ಮಗಳನ್ನು ಮಾಡಬೇಕು ಅಂತ ಶಾಸ್ತ್ರದ ಆದೇಶ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಭಗವಂತನ ಅನುಗ್ರಹಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿ ಮೊದಲ ಹಂತದಲ್ಲಿ ಸ್ವಲ್ಪ ಸಕಾಮಕರ್ಮಗಳನ್ನು ಮಾಡಿದರೂ ಕೂಡ ಮುಂದೆ ನಿಷ್ಕಾಮಕರ್ಮಗಳನ್ನು ಮಾಡುವ ಗುರಿಯನ್ನು ಇಟ್ಟುಕೊಂಡು ಇನ್ನು ಬೇರೆ ಮಾರ್ಗಗಳನ್ನು ಆಶ್ರಯಿಸದೆ, ರೋಗ ಆಯಿತು ಹಾಗಾದರೆ ಯಾರೋ ಇದ್ದಾರಂತೆ ಯಾವುದೋ ಒಂದು ಶಕ್ತಿಯಿಂದ ಅದನ್ನು ಪರಿಹಾರ ಮಾಡ್ತಾರೆ ಅಂತ ಇನ್ಯಾರನ್ನೋ ಬೆನ್ನು ಹತ್ತಲಿಕ್ಕೆ ಹೋಗುವುದು ಬೇಡ. ಶ್ರೇಷ್ಠವಾದ ಮಂತ್ರಗಳನ್ನು ಶ್ರೀಮದಾಚಾರ್ಯರು ಉಪದೇಶ ಮಾಡಿದ್ದಾರೆ. ವಿಷ್ಣು ಸಹಸ್ರನಾಮವೇ ಇದೆ. ವಿಷ್ಣು ಸಹಸ್ರನಾಮವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ, ಗೀತಾಭಾಷ್ಯ ಗೀತಾ ತಾತ್ಪರ್ಯಗಳಲ್ಲಿ ಅದರ ಮಹತ್ವವನ್ನು ಕೊಂಡಾಡ್ತಾರೆ. ಅತ್ಯಂತ ಸತ್ಯವಾದದ್ದೇ. ಜೀವೋತ್ತಮರು ಪರಮಮಾನ್ಯರು ವಿಚಾರವೇ ಇಲ್ಲ. ಲೌಕಿಕ ದೃಷ್ಟಿಯಲ್ಲಿ ಹೇಳ್ತೇನೆ, ಲೌಕಿಕರಿಗೆ ಆಯುರ್ವೇದದ ಬಗ್ಗೆ ವೈದ್ಯಶಾಸ್ತ್ರದ ಬಗ್ಗೆ ವಿಶ್ವಾಸ ಜಾಸ್ತಿ ಅಲ್ಲ. ವೈದ್ಯಶಾಸ್ತ್ರದೊಳಗೆ ಹೇಳ್ತಾರೆ ಯಾವ ಯಾವ ಉಪಾಯದಿಂದಲೂ ನಿಮಗೆ ರೋಗವಾಸಿ ಆಗೋದಿಲ್ಲ, ಎಲ್ಲ ಔಷಧಿಗಳು ಕೆಲಸ ಮಾಡೋದಿಲ್ಲ ಅಂದರೆ ಕೊನೆಗೊಂದು ಔಷಧಿ ಇದೆ, ಅದು ವಿಷ್ಣು ಸಹಸ್ರನಾಮ ಅಂತ ಹೇಳ್ತಾರೆ ವೈದ್ಯಶಾಸ್ತ್ರದಲ್ಲಿ. ವಿಷ್ಣು ಸಹಸ್ರನಾಮದ ಶಕ್ತಿ ಅಷ್ಟಿದೆ. ವಿಷ್ಣು ಸಹಸ್ರನಾಮದ ಪಠನ ಪಾರಾಯಣ ಮಾಡಬಹುದು. ಗುರುಗಳಿಂದ ಉಪದೇಶವಾಗಿದ್ದು ಶುದ್ಧ ರೀತಿಯಲ್ಲಿ ಆಚಾರವನ್ನು ಇಟ್ಟುಕೊಂಡು ಮಾಡುವವರಾದರೆ ಧನ್ವಂತರಿ ಮಂತ್ರದ ಜಪ ಮಾಡಬಹುದು. ಧನ್ವಂತರಿ ಮಂತ್ರದ ಜಪವೋ, ವಿಷ್ಣು ಸಹಸ್ರನಾಮದ ಪಠನವೋ, ಸುಂದರಕಾಂಡ ರಾಮಾಯಣದ ಪಠನ ಮಾಡಿ ವಾಯುದೇವರ ಶ್ರೀರಾಮಚಂದ್ರನ ಅನುಗ್ರಹವನ್ನು ಪಡೆಯೋದೋ, ಈ ತರಹದ ಪ್ರವೃತ್ತಿ ನಮ್ಮಲ್ಲಿರಲಿ. ಇದು ಎರಡು ದೃಷ್ಟಿಯಲ್ಲಿ, ಒಂದು ತನಗಾಗಿ, ಇನ್ನೊಂದು ಪರೋಪಕಾರಕ್ಕಾಗಿ. ನಮ್ಮ ಆತ್ಮೀಯರಿಗೆ ಬೇಕಾದವರಿಗೆ ರೋಗ ಆಗಿದೆ, ಸಜ್ಜನರು ಸಾಧನೆ ಮಾಡಿಕೊಳ್ಳಬೇಕಾಗಿದೆ, ರೋಗದಿಂದ ಬಳಲುತ್ತಾ ಇದ್ದಾರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರಿಗಾಗಿ ವಿಷ್ಣು ಸಹಸ್ರನಾಮವನ್ನು ಸುಂದರಕಾಂಡದ ಪಾರಾಯಣವನ್ನು ಮಾಡಿ ನಿಮ್ಮ ಪುಣ್ಯವನ್ನು ಅರ್ಪಿಸಿ, ಆ ತರಹದ ಪ್ರಸಂಗ ಬಂದಾಗ ಹಣ ಕೊಟ್ಟು ಸಹಾಯ ಮಾಡುವುದು ಹೇಗೋ, ಔಷಧಿ ಕೊಟ್ಟು ಸಹಾಯ ಮಾಡುವುದು ಹೇಗೋ, ಪುಣ್ಯ ಕೊಟ್ಟು ಸಹಾಯ ಮಾಡುವುದು ಆ ರೀತಿಯ ಒಂದು ಸಮಾಜ ಸೇವೆಯೊಳಗೆ ಬರುತ್ತೆ ಎನ್ನುವುದನ್ನು ಇವತ್ತಿನ ಸಮಾಜ ಸೇವನೆಯ ಉದಾರ ವಿಚಾರ ಇರುವಂತಹ ಸಜ್ಜನರು ಚೆನ್ನಾಗಿ ತಿಳಿಯಬೇಕು. ಕೇವಲ ದೈಹಿಕವಾದ ದುಡಿತ ಒಂದೇ ದುಡಿತ ಅಲ್ಲ, ಅವಶ್ಯವಾಗಿ ದೈಹಿಕ ಸೇವೆ ಮಾಡಬೇಕು. ದ್ರವ್ಯದ ರೂಪದಲ್ಲಿ ಹಣದ ರೂಪದಲ್ಲಿಯೂ ಸೇವೆ ಮಾಡಬೇಕು, ಪುಣ್ಯದ ರೂಪದಲ್ಲಿಯೂ ಸೇವೆ ಮಾಡಬೇಕು. ಅದು ಸುಲಭ, ಆದರೆ ಬಹಳ ಎಫೆಕ್ಟಿವ್ ಆದದ್ದು, ಅರ್ಥಪೂರ್ಣವಾದದ್ದು. ಕಾರಣ ಅಲ್ಲಿ ದೇವರೇ ಇರ್ತಾನೆ. ಈ ರೀತಿಯ ದೇವರ ಅನುಗ್ರಹದ ಪ್ರಾರ್ಥನೆಯೊಂದಿಗೆ, ವಾಯುದೇವರ ಅನುಗ್ರಹದ ಪ್ರಾರ್ಥನೆಯೊಂದಿಗೆ ಪುಣ್ಯವನ್ನು ಸಜ್ಜನರಿಗೆ ನೀಡಿ ಆ ಮೂಲಕವಾಗಿಯೂ ಸಜ್ಜನರಿಗೆ ಬಂದ ನಾನಾ ತರಹದ ಕಷ್ಟಗಳು, ರೋಗ ಒಂದೇ ಅಲ್ಲ, ರೋಗ ಇರಬಹುದು, ಆರ್ಥಿಕ ಸಮಸ್ಯೆ ಇರಬಹುದು, ವೈವಾಹಿಕ ಸಮಸ್ಯೆ ಇರಬಹುದು, ಇನ್ಯಾವುದೇ ಸಮಸ್ಯೆಗಳಿರಬಹುದು, ಆ ರೀತಿಯ ಪುಣ್ಯದಾನ ಮಾಡಬೇಕಾದರೆ, ಪುಣ್ಯ ಗಳಿಸಿದರೆ, ಅನ್ನದಾನ ಮಾಡಬೇಕು ಅಂದರೆ ಮನೆಯೊಳಗೆ ಅನ್ನ ಇದ್ದರೆ ತಾನೇ ಅನ್ನದಾನ ಮಾಡೋದು, ಅನ್ನನೇ ಇಲ್ಲದೆ ದಾರಿದ್ರ್ಯದಿಂದ ಇದ್ದವ ಏನು ಅನ್ನದಾನ ಮಾಡ್ತಾನೆ. ಪುಣ್ಯದಾನ ಮಾಡಬೇಕು ಅಂದರೆ ಪುಣ್ಯ ಗಳಿಸಬೇಕಲ್ಲ, ಪುಣ್ಯವಂತರಾಗಬೇಕು, ಅದಕ್ಕಾಗಿ ಜಪ ಮಾಡಬೇಕು. ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು, ಜಪವನ್ನು ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಪುಣ್ಯವಂತರಾಗಿ ಆ ಪುಣ್ಯವನ್ನು ಯೋಗ್ಯರಿಗೆ ಸಜ್ಜನರಿಗೆ ಹಿತವಾಗುವುದಕ್ಕೋಸ್ಕರ ಹಂಚುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವ ಒಂದು ಸೂಚನೆಯನ್ನು ರಘುತ್ತಮ ತೀರ್ಥರ ಜೀವನದಿಂದ ನಾವು ತಿಳಿದಿದ್ದೇವೆ. ಅಂತಹ ಅಖಂಡ ಜಪವನ್ನು ಮಾಡಿ ಸಿದ್ಧಿಯನ್ನು ಪಡೆದವರು, ಬರೀ ಜಪ ಮಾಡಿದವರಲ್ಲ. ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು ಶ್ರೀಮದಾಚಾರ್ಯರ ಇನ್ನೊಂದು ಆದೇಶ, ಉಪದೇಶ, ಪಾಠಪ್ರವಚನವನ್ನು ಮಾಡಿ ಅಂತ. ವಾಚಂ ವಾಚಂ ಅನಂತ ಬುದ್ಧಿ ಸುಕೃತಂ, ಶಾಸ್ತ್ರಂ ಸದಾ ಶುದ್ಧಿಮಾನ್. ನಿರಂತರವಾಗಿ ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ಶಾಸ್ತ್ರಗಳನ್ನು
ಪಾಠ ಪ್ರವಚನಗಳನ್ನು ಮಾಡಿ ಗ್ರಂಥಗಳಿಗೆ ವ್ಯಾಖ್ಯಾನಗಳನ್ನು ಬರೆದು ಆ ರೀತಿಯ ಭಾವಬೋಧಾದಿ ಗ್ರಂಥಗಳಿಂದ ಸೇವೆಯನ್ನು ಮಾಡಿದ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಧ್ಯಾಯಂ ಧ್ಯಾಯ ಮಮೇಯ ಮೂರ್ತಿ ಮಮಲಾಂ ಜಾತಾಪರೋಕ್ಷ ಸ್ತುತೀಹಿ. ದೇವರ ಧ್ಯಾನವನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಂತಹ ಮಹಾನುಭಾವರು ಜಗತ್ತಿಗೆ ಮಂಗಲವನ್ನು ಮಾಡಲಿ ಅಂತ ಪ್ರಾರ್ಥನೆ ಇದೆ. ನೋಡಿ, ಧ್ಯಾನವನ್ನು ಅನೇಕ ಜನ ಮಾಡುವ ಪ್ರಯತ್ನ ಮಾಡ್ತಾ ಇರ್ತೀರಿ, ಮಾಡೋದು ಬಹಳ ಸಂತೋಷ. ಪ್ರಯತ್ನ ಮಾಡಬೇಕು, ಒಂದೊಂದೇ ಮೆಟ್ಟಲನ್ನು ರಾಮದೇವರನ್ನು ನೋಡ್ತೀರ. ಎಷ್ಟು ಹೊತ್ತು ನೋಡ್ತೀರಿ ಅನ್ನೋದು ಮುಖ್ಯ ಅಲ್ಲ, ನೋಡದೇ ಇದ್ದಾಗ ಕಣ್ಣು ಮುಚ್ಚಿದಾಗಲೂ ರಾಮದೇವರ ಮೂರ್ತಿ ನಿಮ್ಮ ಕಣ್ಣು ಮುಂದೆ ಬರುತ್ತೆ ಅಂದರೆ ಅದು ಬಹಳ ಮುಖ್ಯ. ಇದರ ಅರ್ಥ ನೋಡುವಾಗ ಹಾಗೆ ನೋಡಬೇಕು. ತಿರುಪತಿಯ ತಿಮ್ಮಪ್ಪನನ್ನು ನೋಡಿದರೆ, ಮೂಲರಾಮದೇವರನ್ನು ದಿಗ್ವಿಜಯ ರಾಮದೇವರನ್ನು ನೋಡಿದರೆ, ಉಡುಪಿಯ ಕೃಷ್ಣನನ್ನು ನೋಡಿದರೆ, ಯಾವುದೇ ಭಗವಂತನ ಪ್ರತಿಮೆಗಳನ್ನು ನೀವು ನೋಡಿ, ತ್ರಿವಿಕ್ರಮನನ್ನು ನೋಡ್ತೀರಿ, ನರಸಿಂಹದೇವರನ್ನು ನೋಡ್ತೀರಿ, ನೋಡಿದಾಗ ಭಕ್ತಿಯಿಂದ ನೋಡಿ ನಮಸ್ಕರಿಸುವುದರ ಜೊತೆಗೆ ಸ್ವಲ್ಪ ಕಣ್ಣು ಮುಚ್ಚಿ ಆ ರೂಪ ನನ್ನ ಕಣ್ಣೊಳಗೆ, ಕಣ್ಣು ಮುಚ್ಚಿದಾಗಲೂ ಮನಸ್ಸಿನೊಳಗೆ ಬರುತ್ತಾ ಅಂತ ನೋಡಬೇಕು. ಬರದೇ ಇದ್ದರೆ ಇನ್ನೊಮ್ಮೆ ನೋಡಬೇಕು, ಮತ್ತೆ ಪ್ರಾಕ್ಟೀಸ್ ಮಾಡಬೇಕು. ನೋಡಿ ನೋಡಿ ಅದನ್ನು ಮನಸ್ಸಿನೊಳಗೆ ತಂದುಕೊಂಡ್ರೆ ನಿತ್ಯವೂ ಮೂಲರಾಮದೇವರು ನಮ್ಮ ಮನಸ್ಸಿನೊಳಗೆ ಇದ್ದಾಗಾಯಿತು, ಇಲ್ಲಾಂದರೆ ಇಲ್ಲೇ ಬಿಟ್ಟೋಗಾದಾಗಾಯಿತು. ದೇವರನ್ನ ಬಿಟ್ಟು ಹೋಗ್ತೀರಾ ತೊಗೊಂಡು ಹೋಗ್ತೀರಾ ನೀವೇ ನಿರ್ಣಯ ಮಾಡಿ. ನೀವು ಎಲ್ಲಿ ಹೋಗ್ತೀರೋ, ವೆಂಕಟೇಶ ದೇವರನ್ನು, ಕೃಷ್ಣನನ್ನು, ರಾಮನನ್ನು, ನರಸಿಂಹನನ್ನು, ಗುರುಗಳನ್ನು, ವಾಯುದೇವರನ್ನು ನಿಮ್ಮ ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಹೋಗಬೇಕು ಅಂದರೆ ಅದಕ್ಕಿರೋದು ಒಂದೇ ಒಂದು ಉಪಾಯ, ಅದು ಧ್ಯಾನ. ಧ್ಯಾನದ ಮಾಧ್ಯಮದಲ್ಲಿ ಮಾತ್ರ ಅವರನ್ನು ಹೊತ್ತುಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಅವರನ್ನು ಇಲ್ಲಿ ಬಿಟ್ಟು ಹೋಗೋದಾಗತ್ತೆ. ಆ ರೀತಿಯ ಧ್ಯಾನವನ್ನು, ಮೂರ್ತಿಯ ಧ್ಯಾನ, ಧ್ಯಾನ ಶ್ಲೋಕದಲ್ಲಿ ಹೇಳಿದ ಲಕ್ಷಣಗಳಿಂದ ಯುಕ್ತವಾದ ವಾಸನಾಮಯ ಆ ಭಗವಂತನ ರೂಪವನ್ನು ನಾವಾಗೇ ಸೃಷ್ಟಿ ಮಾಡಿಕೊಂಡು, ಅರ್ಥಾತ್ ನಾವೇ ಚಿಂತನೆ ಮಾಡಿ ಧ್ಯಾನ ಮಾಡುವುದಕ್ಕೂ ಸಾಧ್ಯ ಇದೆ. ಆ ರೀತಿಯ ಧ್ಯಾನವನ್ನು ಶ್ಲೋಕ ಮಾತ್ರ ಹೇಳಬಾರದು, ಧ್ಯೇಯಸ್ಸದಾ ಸವಿತ್ರಮಂಡಲ ಮಧ್ಯವರ್ತಿ ಅಂತ ಶ್ಲೋಕ ಹೇಳಿದರೆ ಅಲ್ಲ, ಆ ಶ್ಲೋಕದಲ್ಲಿ ಹೇಳಿದಂತೆ ಭಗವಂತನ ರೂಪದ ಚಿಂತನೆ ನಮ್ಮ ಮನಸ್ಸಿನಲ್ಲಿ ಬರುವಂತೆ ಆಗಬೇಕು. ಅದು ನಮ್ಮ ಮನಸ್ಸಿನ ಎಲ್ಲ ಕಲ್ಮಶಗಳನ್ನು ತೊಳೆದು ಹಾಕ್ತದೆ ಅಂತ ಭಾಗವತ ತಿಳಿಸಿಕೊಡ್ತದೆ. ಅಂತಹ ಧ್ಯಾನವನ್ನು ನಿರಂತರವಾಗಿ ಮಾಡಿದರೆ ಅದೇ ಭಗವಂತನ ಸಾಕ್ಷಾತ್ಕಾರಕ್ಕೆ ಮುಖ್ಯವಾಗಿ ಸಾಧನ ಮಾಡುತ್ತೆ. ಸುಮ್ಮನೆ ಆಗುವುದಿಲ್ಲ, ಅದು ಮೊದಲು ಶಾಸ್ತ್ರಗಳ ಅಧ್ಯಯನ ಮಾಡಬೇಕು, ದೇವರ ತತ್ವವನ್ನು ದೃಢವಾಗಿ ನಿಶ್ಚಯ ಮಾಡಿಕೊಳ್ಳಬೇಕು, ಆಮೇಲೆ ಧ್ಯಾನವನ್ನು ಮಾಡಿ ಆ ಭಗವಂತನ ವಿಶೇಷವಾದ ಉಪಾಸನೆಯನ್ನು ಮಾಡಿದರೆ ಭಗವಂತನ ಸಾಕ್ಷಾತ್ಕಾರವಾಗುತ್ತೆ ಅಂತ ಶಾಸ್ತ್ರ ಹೇಳಿದೆ. ಅದನ್ನು ಮಾಡಿ ತೋರಿಸಿದವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಆ ತರಹದ ಧ್ಯಾನದ ಪದ್ಧತಿಯನ್ನು ನಮಗೆ ಕರುಣಿಸಲಿ, ಜಪ ಮಾಡುವ ಪ್ರವೃತ್ತಿಯನ್ನು ನಮ್ಮಲ್ಲಿ ಬೆಳೆಸಲಿ, ಶಾಸ್ತ್ರಗಳ ಪಾಠ ಪ್ರವಚನ ಮಾಡುವ ಸೌಭಾಗ್ಯವನ್ನು ದಯಪಾಲಿಸಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡೋಣ, ಶುಭ ಸಂಕಲ್ಪವನ್ನು ಪ್ರತಿಜ್ಞೆಯನ್ನು ಮಾಡೋಣ. ಯಥಾಶಕ್ತಿ ಸತ್ಶಾಸ್ತ್ರಗಳ ಶ್ರವಣ, ಮಂತ್ರಗಳ ಜಪ, ತಿಳಿದೆರಡು ಅಕ್ಷರಗಳ ಉಪದೇಶ ಜೊತೆಗೆ ಧ್ಯಾನವನ್ನು ಮಾಡುತ್ತೇವೆ ಎನ್ನುವ ಶುಭ ಸಂಕಲ್ಪವನ್ನು ಮಾಡಿ ಅವರ ಅನುಗ್ರಹವನ್ನು ಎಲ್ಲರೂ ಪಡೆಯೋಣ. ಶ್ರೀಕೃಷ್ಣಾರ್ಪಣಮಸ್ತು.